ಬಾಲಕ್ಕೆ ಬಾಲ. ಚುನಾವಣೆ ಮುಗಿಸಿ ಫೀಲ್ಡ್ ಗೆಲ್ತಿದ್ದಾರೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್. ಸಿಆರ್ಎಫ್ ರಸ್ತೆ ಕಾಮಗಾರಿ ಪರಿಶೀಲನೆ ವೇಳೆ ಕೆಂಡಾಮಂಡಲರಾಗಿದ್ದಾರೆ. ಅಧಿಕಾರಿಗಳನ್ನ ಹಿಗ್ಗಾಮುಗ್ಗ ಜಾಡಿಸಿದ್ದಾರೆ ಜಗದೀಶ್ ಶೆಟ್ಟರ್ ಅವರು. ಏಕೆಂದ್ರೆ ಇಷ್ಟು ದಿನಗಳ ಕಾಲ ಲೋಕಸಭೆ ಚುನಾವಣೆ, ಉಪಚುನಾವಣೆ, ಹಾಗೆ ಲೋಕಲ್ ಫೈಟ್ ಎಲ್ಲವೂ ಕೂಡ ಇತ್ತು. ಅವೆಲ್ಲವೂ ಮುಗಿಸಿ ಈಗ ಕ್ಷೇತ್ರದಲ್ಲಿ ಓಡಾಟವನ್ನ ಶುರು ಮಾಡಿದ್ದಾರೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಹೆಗ್ಗಾಮುಗ್ಗ ಜಾಡಿಸಿರುವಂತದ್ದು, ನಡು ರಸ್ತೆಯಲ್ಲಿಯೇ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ರಸ್ತೆ ಕಾಮಗಾರಿ ವಿಳಂಬಕ್ಕೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸರ್ಕಾರ ಸತ್ತಿದೆ, ಅಧಿಕಾರಿಗಳು ನಿಷ್ಕ್ರಿಯರಾಗಿದ್ದೀರಾ ಅಂತ ಗುಡುಗಿದ್ದಾರೆ. ನೋಡ್ತಿದ್ವಿ ಜಿಂದಾಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರ ತನ್ನ ಮೊಂಡು ಏನು ನಿರ್ಧಾರವನ್ನ ಕೈಗೊಂಡಿದೆ, ಆದ್ರೂ ಕೂಡ ಅದರಿಂದ ಹಿಂದೆ ಸರಿತಾ ಇಲ್ಲ. ಕುಮಾರಸ್ವಾಮಿ ಅವರು ಕೂಡ ಆ ಒಂದು ನಿರ್ಧಾರದಿಂದ ಹಿಂದೆ ಸರಿಯುವಂತ ಸಾಧ್ಯತೆನೂ ಕೂಡ ಕಡಿಮೆ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಸಂಸದರಾಗಿರುವಂತ ಶೋಭಾ ಕರಂದ್ಲಾಜೆ ಅವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಮೇಡಮ್. ಜಿಂದಾಲ್ ವಿಚಾರ ಈಗ ಆಲ್ರೆಡಿ ದಂಗಲನ್ನ ಸೃಷ್ಟಿ ಮಾಡಿರುವಂತದ್ದು, ಯಾವ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಈ ಒಂದು ನಿರ್ಧಾರದಿಂದ ಹಿಂದೆ ಸರಿತಾನೆ ಇಲ್ಲ ಅಂತ? ನಮ್ಗೆ ಗೊತ್ತಿಲ್ಲ, ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಾದಂತ ಎಚ್ ಕೆ ಪಾಟೀಲ್ ಅವರೇ ಪತ್ರವನ್ನು ಬರೆದ್ರು. ಅವರೇ ಸ್ವತಃ ಒಂದು ಪಿ ಎಸ್ ಸಿಯ ಕಮಿಟಿಗೆ ನೇಮಕ ಮಾಡಿದಂತ ಅವರೇ ಅಧ್ಯಯನ ಮಾಡಿದ್ದಾರೆ. ಅವರು ಅಧ್ಯಯನ ಮಾಡಿದಂತ ನಂತರ ವರದಿಯನ್ನು ಕೊಟ್ಟಿದ್ದಾರೆ, ಪತ್ರ ಬರೆದಿದ್ದಾರೆ. ಆದರೂ ಕೂಡ ಇವತ್ತು ರಾಜ್ಯ ಸರ್ಕಾರ ಅದನ್ನು ವಿಡ್ರಾ ಮಾಡ್ತಾ ಇಲ್ಲ. ನಮ್ಮ ವಿರೋಧ ಒಂದೇ. ನಮ್ಮ ವಿರೋಧ ಇರುವಂಥದ್ದು ನೀವು ಲೀಸನ್ನು ಮುಂದುವರಿಸು, ಆದರೆ ಯಾವುದೇ ಕಾರಣಕ್ಕೆ ಶುದ್ಧ ಕ್ರಯ ಪತ್ರವನ್ನು ಮಾಡಿ 100-100 ಅವರಿಗೆ ಜಮೀನು ಕೊಡಬಾರ್ದು ಅನ್ನುವಂಥದ್ದು ನಮ್ಮ ವಿರೋಧ ಇದೆ. ಇಲ್ಲಿ ಪ್ರಮುಖವಾಗಿ ಅತಿ ಕಡಿಮೆ ಬೆಲೆಗೆ ಅವ್ರು ಕೊಟ್ಟಿರುವಂತದ್ದು, ಯಾಕೆಂದ್ರೆ ಅಲ್ಲಿನ ರೈತರು ಜನ ಸಾರ್ವಜನಿಕರೆಲ್ಲ ಹೇಳ್ತಾರೆ 1 ಎಕರೆಗೆ 25-30 ಲಕ್ಷ ಬಾಳುತ್ತೆ. ಆದ್ರೆ ಇವ್ರು ನೋಡಿದ್ರೆ ಬಿಲೋ ಅಂದ್ರೆ 2 ಲ್ಯಾಕ್ಸ್ ಗೆ ಮಾರಾಟವನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದು ಏನ್ ಕಾರಣ? ಅಷ್ಟು ಚೀಪ್ ರೇಟ್ಗೆ ಕೊಡೋದಕ್ಕೆ ಅವರೇನು ಇಲ್ಲಿ ನಮ್ಮ ಗೌರ್ಮೆಂಟ್ ಯಾವ್ದಾದ್ರು ಒಂದು ಬೇರೆ ಇಲಾಖೆನ ಅಂತ? ಮುಖ್ಯವಾಗಿ ಇವತ್ತು 1,22,000 ಒಂದು ಎಕರೆ ಜಮೀನಿಗೆ ಕೊಟ್ಟಿದ್ದಾರೆ. 3,666 ಎಕರೆ ಅಂತಂದ್ರೆ ನೀವು ದಯಮಾಡಿ ಅದರ ವಿಸ್ತಾರವನ್ನ ಗಮನಿಸ್ಬೋದು, ಮತ್ತೆ ಎಷ್ಟು ದುಡ್ಡಿನ ವ್ಯವಹಾರ ಆಗ್ಬೋದು, ಅವ್ಯವಹಾರ ಆಗಿರ್ಬೋದು ಅನ್ನುವಂಥದ್ದನ್ನು ನೀವು ಗಮನಿಸ್ಬೇಕು. ಅದಕ್ಕಾಗಿ ನನ್ನ ವಿನಂತಿ ಇರುವಂಥದ್ದೊಂದೇ, ಕಳೆದ 10 ವರ್ಷಗಳಲ್ಲಿ ಭೂಮಿಯ ರೇಟ್ ತುಂಬಾ ಜಾಸ್ತಿ ಆಗಿದೆ. ಅದು ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರ್ಬೋದು, ತೋರಣಗಳಲ್ಲಿರ್ಬೋದು, ಅಥವಾ ಮೈನಿಗೆ ಸಂಬಂಧಪಟ್ಟಂತ ಭೂಮಿ ಇರ್ಬೋದು, ಎಲ್ಲಿರ್ಬೋದು. ಅದಕ್ಕಾಗಿ ಇವತ್ತು 1,22,000 ಕೊಡ್ತಾರೆ ಅಂತಂದ್ರೆ ಇದರ ಹಿಂದಿರುವಂತ ಶಕ್ತಿ ಏನು, ಹೈಕಮಾಂಡ್ನ ಪಾತ್ರ ಏನು, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಪಾತ್ರ ಏನು, ಡಿ ಕೆ ಶಿವಕುಮಾರ್ ಅವರ ಪಾತ್ರ ಏನು, ಜಾರ್ಜ್ ಅವರ ಪಾತ್ರ ಏನು, ಇದೆಲ್ಲದೂ ಕೂಡ ಚರ್ಚೆ ಆಗ್ತಾ ಇದೆ. ಹಾಗೇನೆ ಇವತ್ತು ಆ ಭಾಗದ ಜನ ಹೇಳ್ತಿದ್ದಾರೆ ಇದರಲ್ಲಿ ಅವ್ಯವಹಾರದ ವಾಸನೆ ಹೊಡಿತಿದೆ ಅನ್ನುವಂಥದ್ದನ್ನ ಬಳ್ಳಾರಿಯ ಜನ ಹೇಳ್ತಾ ಇದ್ದಾರೆ. ಇದು ತುಂಬಾ ಕ್ಲೀನ್ ಆಗಿರುವಂತ ಕಂಪನಿ ಆಗಿದ್ರೆ, ಯಾವುದೇ ರೀತಿಯಾದಂತ ಆರೋಪ ಇಲ್ಲದಂತ ಕಂಪನಿ ಆಗಿದ್ರೆ ಒಂದು ಪ್ರಶ್ನೆ. ಆದ್ರೆ 1,200 ಕೋಟಿ ರೂಪಾಯಿಯಷ್ಟು ಬಾಕಿಯನ್ನ ಉಳಿಸ್ಕೊಂಡಿದೆ ಗೌರ್ಮೆಂಟ್ಗೆ ಕೊಡಬೇಕಾಗಿರುವಂತದ್ದು. ಇನ್ನೂ ಒಂದ್ ಕಡೆ ಅಕ್ರಮ ಮೈನಿಂಗ್ ಆರೋಪ ಕೂಡ ಈ ಒಂದು ಕಂಪನಿ ಮೇಲಿದೆ. ಇಷ್ಟೆಲ್ಲ ಆರೋಪಗಳಿದ್ರು ಕೂಡ ಸಿಎಂ ಮಾತ್ರ ತಮ್ಮ ಮೊಂಡು ನಿರ್ಧಾರದಿಂದ ವಾಪಸ್ ಬರ್ತಾನೆ ಇಲ್ವಲ್ಲ ಅಂತ? ಇವರು MSIಗೆ 1,200 ಕೋಟಿ ರೂಪಾಯಿಯನ್ನು ಕೊಡಬೇಕು, ಹಾಗೆ ಸರ್ಕಾರಕ್ಕೆ ಇನ್ನೂ 800 ಕೋಟಿಗಿಂತಲೂ ಜಾಸ್ತಿ ಕೊಡಬೇಕು. ಒಟ್ಟು 2,000 ಕೋಟಿಗಿಂತಲೂ ಜಾಸ್ತಿ ಹಣವನ್ನ ಸರ್ಕಾರ ಕೊಡಬೇಕು. ಜೊತೆಗೆ ಅವರು ಹಿಂದಿನ ಸರ್ಕಾರ ಎಗ್ರಿಮೆಂಟ್ ಮಾಡಿತ್ತು C&D ನೌಕರರನ್ನ, C ಗ್ರೂಪ್ ಮತ್ತು D ಗ್ರೂಪ್ ನೌಕರರನ್ನ ಕನ್ನಡಿಗರನ್ನ ನೇಮಕ ಮಾಡಬೇಕು, ಅವರು ಪಾಲನೆ ಮಾಡಿಲ್ಲ. ಅದರ ಜೊತೆಗೆ 2 TMC ನೀರು ಕೊಡೋದಕ್ಕೆ ಅವರಿಗೆ ಅವಕಾಶ ಇತ್ತು. ಇವತ್ತು 5 TMSಗಿಂತ ಹೆಚ್ಚು ನೀರನ್ನು ಅವರು ಬಳಕೆ ಮಾಡ್ತಿದ್ದಾರೆ ಅನ್ನುವಂಥ ವರದಿ ಇದೆ. ಇವತ್ತು ಕುಡಿಯೋದಕ್ಕೆ ನೀರಿಲ್ಲ. ಒಂದು ಸ್ಟೀಲ್ ಕಂಪನಿಗೆ ನಾವು 3 TMC ಅಕ್ರಮ ನೀರು ಕೊಡ್ತಿದ್ದಾರೆ ಅಂದ್ರೆ ಇದರ ಬಗ್ಗೆ ಕೂಡ ಚರ್ಚೆ ಆಗಬೇಕು ಮತ್ತು ಇದರ ಬಗ್ಗೆ ತನಿಖೆ ಆಗಬೇಕಾಗಿದೆ.
ಸೆಲ್ಲಿ ಕಾಂಗ್ರೆಸ್ ನಾಯಕರಲ್ಲಿ ಎಚ್ ಕೆ ಪಾಟೀಲ್ ಅವರು ಮಾತ್ರ ಇದರ ವಿರುದ್ಧ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕೆಂದ್ರೆ ಇಲ್ಲಿ ಪ್ರಶ್ನೆ ಮಾಡಬೇಕಾದಂತ ನಾಯಕರು ಯಾರು ಕೂಡ ಮಾತಾಡ್ತಾ ಇಲ್ಲ. ಹಾಗಾದ್ರೆ ಇಲ್ಲಿ ಬಿಜೆಪಿ ಆರೋಪ ಅವರೆಲ್ಲರೂ ಕೂಡ ಕಿಕ್ ಬ್ಯಾಕ್ ತಗೊಂಡ್ಬಿಟ್ಟಿದ್ದಾರೆ ಅಂತನ? ಯಾಕೆಂದ್ರೆ ಸಿದ್ದರಾಮಯ್ಯ ಅವರು ಮಾತಾಡಬೇಕಾಗಿತ್ತು, ಅವರು ಕೂಡ ಸುಮ್ಮನಿದ್ದಾರೆ. ಅಲ್ಲ, ನಮ್ದು ಸಂಶಯ ಇರೋದು ಸಿದ್ದರಾಮಯ್ಯ ಅವರ ಬಗ್ಗೆ, ಯಾಕಂದ್ರೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಬಳ್ಳಾರಿಗೆ ಅವರು ಪಾದಯಾತ್ರೆ ಮಾಡಿದ್ರು, ತೊಡೆ ತಟ್ಟಿದ್ರು, ಭುಜ ತಟ್ಟಿದ್ರು, ಬಳ್ಳಾರಿಯ ಗಣಿಗಾರಿಕೆಯನ್ನ ವಿರೋಧ ಮಾಡಿದ್ರು. ಅರೆ, ಇವತ್ತು ಯಾಕೆ ಅವ್ರು ಮೌನ ವಹಿಸಿದ್ದಾರೆ ಅಂತ? ಅವರೇನು ಸುಮ್ಮನೆ ಇರುವವರಲ್ಲ, ಯಾಕಂದ್ರೆ ಅವರು ಸಮನ್ವಯ ಸಮಿತಿಯ ಚೇರ್ಮನ್, ಅವರಿಗೆ ಸರ್ಕಾರದಿಂದ ಜಾಸ್ತಿ ಅಧಿಕಾರ ಇದೆ, ಪವರ್ ಇದೆ, ಕೇಳುವಂತ ಹಕ್ಕಿದೆ. ಮಾಜಿ ಮುಖ್ಯಮಂತ್ರಿಗಳು ಯಾಕೆ ಮೌನವಾಗಿದ್ದಾರೆ ಅನ್ನುವಂಥದ್ದು ನಮ್ದೊಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಸರ್, ಬಿಜೆಪಿಯ ಹೋರಾಟ ಯಾವ ರೀತಿಯಾಗಿರುತ್ತೆ ಈಗ ಈ ಒಂದು ಜಿಂದಾಲ್ ಕಂಪನಿಗೆ ಜಮೀನನ್ನ ಕೊಟ್ಟಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಸನ್ಮಾನ್ಯ ಯಡಿಯೂರಪ್ಪನವರು ಈಗಾಗಲೇ ಬರಗಾಲದ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಅವರು ಪ್ರವಾಸ ಮಾಡಿ ವಾಪಸ್ ಬಂದ ಮೇಲೆ 13ನೇ ತಾರೀಕು ಬೆಂಗಳೂರಿನಲ್ಲಿ ಬಹಳ ದೊಡ್ಡದಾದಂತ ಒಂದು ಪ್ರತಿಭಟನೆಯನ್ನು ಮಾಡಬೇಕು. ನಾವು ಇದನ್ನು ಒಂದು ತುದಿ ಮುಟ್ಟಿಸ್ಬೇಕನ್ನುವಂಥದ್ದನ್ನು ಯಡಿಯೂರಪ್ಪನವರ ನೇತೃತ್ವದಲ್ಲಿ ಮೊನ್ನೆ ಶಾಸಕರು, MLCಗಳು ಮತ್ತು MPಗಳು ನಿರ್ಧಾರ ಮಾಡಿದ್ದಾರೆ. 13ಕ್ಕೆ ನಮ್ಮ ಹೋರಾಟ ಆರಂಭ ಆಗುತ್ತೆ. ಸರ್, ಇಲ್ಲಿ ಪ್ರಮುಖವಾಗಿ ಮತ್ತೊಂದು ವಿಚಾರ ಅಂದ್ರೆ ಇಲ್ಲಿ ಈ ಒಂದು ಕಂಪನಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಗಳು ಎಲ್ಲ ಕೇಳಿ ಬಂದಿದೆ. ಎಚ್ ಕೆ ಪಾಟೀಲ್ ಅವರು, ಕೆ ಜೆ ಜಾರ್ಜ್ ಅವರು ಸಮರ್ಥನೆಯನ್ನ ಮಾಡ್ಕೊಳ್ತಾರೆ, ಯಾವುದೇ ರೀತಿಯಾದಂತ ಆರೋಪ ಇಲ್ಲ, ಯಾವುದೇ ರೀತಿಯಾದಂತ ಬಾಕಿಯನ್ನ ಕೊಡಬೇಕಾಗಿಲ್ಲ ಅಂತ ಎಚ್ ಕೆ ಪಾಟೀಲ್ ಅವರು ಅದಕ್ಕೆ ದಾಖಲೆಗಳನ್ನ ಕೂಡ ಕೊಡ್ತಾರೆ. ಅದಾದ್ಮೇಲೆ ನೋ ರಿಯಾಕ್ಷನ್ ಅಂದ್ರೆ ಏನರ್ಥ? ಅವರು ಕೈಗಾರಿಕಾ ಮಂತ್ರಿಗಳಾಗಿದ್ದುಕೊಂಡು ಅದಕ್ಕೆ ಉತ್ತರವನ್ನ ಕೊಡಬೇಕಾದಂತವರೇ ಸೈಲೆಂಟ್ ಆಗ್ಬಿಟ್ರಲ್ಲ ಅಂತ. ಸೈಲೆಂಟಿನ ಹಿಂದೆ ಏನೋ ಅರ್ಥ ಇದೆ, ಅದರ ಹಿಂದೆ ಏನೋ ಅವರಿಗೆ ಲಾಭ ಇದೆ. ಇದು ಜನಕ್ಕೆ ಅರ್ಥ ಆಗುತ್ತೆ. ನನಗೆ ಅನಿಸುತ್ತೆ ಬಳ್ಳಾರಿಯ ಜನ ಬುದ್ಧಿವಂತರು, ಅವರು ಇಂಥ ಅವ್ಯವಹಾರನ ಹಲವಾರು ಬಾರಿ ನೋಡಿದ್ದಾರೆ. ನನಗೆ ಅನಿಸುತ್ತೆ ಈ ಒಂದು ಅವ್ಯವಹಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆದಿದೆ, ಅದಕ್ಕಾಗಿ ಡಿ ಕೆ ಶಿವಕುಮಾರ್ ಬಳ್ಳಾರಿಯ ಉಸ್ತುವಾರಿ ಸಚಿವರಾಗಿದ್ದಾರೆ ಅಂತ ಹೇಳಿ ಬಳ್ಳಾರಿ ಜನ ಮಾತಾಡ್ತಿದ್ದಾರೆ. ಇಲ್ಲಿ ದಿಢೀರಂತ ಅವರಿಗೆ ಪರಭಾರೆ ಮಾಡೋದಕ್ಕಾದ್ರೂ ಏನ್ ಕಾರಣ ಅಂತ ಅನ್ಸುತ್ತೆ? ಯಾಕೆಂದ್ರೆ ಗುತ್ತಿಗೆನೆ ಬೇಕಿದ್ರೆ ಮುಂದುವರ್ಸ್ಬೋದಿತ್ತು, ಆದ್ರೆ ಇಷ್ಟು ದೊಡ್ಡ ಮಟ್ಟದ ಇಷ್ಟು ಸಾವಿರಾರು ಎಕರೆಯನ್ನ ದಿಢೀರಂತ ಅವರಿಗೆ ಅಂದ್ರೆ ಮಾರಾಟ ಮಾಡೋದಕ್ಕೆ ಏನ್ ಕಾರಣ ಅನ್ಸ್ತಾ ಇದೆ ನಿಮ್ಗೆ? ಯಾರಿಗೆ ಎಷ್ಟು ಲಾಭ ಆಗಿದೆ, ಹೈಕಮಾಂಡ್ಗೆ ಎಷ್ಟು ಲಾಭ ಸಿಕ್ಕಿದೆ, ಕರ್ನಾಟಕದಲ್ಲಿ JDSನ ನಾಯಕರಿಗೆ ಎಷ್ಟು ಲಾಭ ಆಗಿದೆ, ಕರ್ನಾಟಕದ ಕಾಂಗ್ರೆಸ್ಗೆ ಎಷ್ಟು ಲಾಭ ಆಗಿದೆ, ಇದು ಕೂಡ ತನಿಖೆಯಿಂದ ಬರಬೇಕಾಗಿದೆ. ಸೈಲಿ, ಎಸ್ ಪದೇ ಪದೇ ಆಡಳಿತ ಪಕ್ಷದವರೇ ಒಂದ್ ರೀತಿಯಾಗಿ ವಿರೋಧ ಪಕ್ಷವಾಗಿ ಕೂಡ ಕೆಲಸವನ್ನ ಮಾಡ್ತಿರೋದು, ಇನ್ನೊಂದ್ ಕಡೆ ವಿರೋಧ ಪಕ್ಷದವರು ಕೂಡ ಇಲ್ಲಿ ಎಚ್ಚೆತ್ಕೊಂಡು ಅದರ ವಿರುದ್ಧನೇ ಮಾತನಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದೆ. ಒಂದ್ ಕಡೆ ಕುಮಾರಸ್ವಾಮಿ ಅವರು ಸುಮ್ಮನಿದ್ದಾರೆ, DCM ಆಗಿರುವಂತ ಪರಮೇಶ್ವರ್ ಅವರು ಕೂಡ ಸುಮ್ಮನಿದ್ದಾರೆ, ಇನ್ನೊಂದ್ ಕಡೆ ಆ ಒಂದು ಇಲಾಖೆಯ ಸಚಿವರಾಗಿರುವಂತ KJ ಜಾರ್ಜ್ ಅವರು ಕೂಡ ಮೌನ ವಹಿಸಿದ್ದಾರೆ. ಯಾವಾಗ ಇವರೆಲ್ಲ ಉತ್ತರ ಕೊಡೋದು ಅಂತ? ಇದೇ ರೀತಿಯಾಗಿ ಮೌನ ವಹಿಸೇ ಇರ್ತಾರ ಅಂತ? ಇಲ್ಲ, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ ಇರುವಾಗ ಸಾಕಷ್ಟು ಮಾತಾಡಿದ್ರು. ಕುಮಾರಸ್ವಾಮಿ ಅವರು ಮಾತಾಡಿದ್ರು, ರೇವಣ್ಣ ಅವರು ಮಾತಾಡಿದ್ರು, ಸಿದ್ದರಾಮಯ್ಯ ಅವರು ಪಾದಯಾತ್ರೆ ಮಾಡಿದ್ರು, ಹಲವಾರು ಜನ ಮುಖಂಡರು ಮಾತಾಡಿದ್ರು. ಆದ್ರೆ ಇವತ್ತು ಯಾಕೆ ಮೌನ ವಹಿಸಿದ್ದಾರೆ ಅನ್ನೋದಕ್ಕೆ ಇವರು ರಾಜ್ಯದ ಜನಕ್ಕೆ ಉತ್ತರ ವಹಿಸಬೇಕು. ಸರ್, ಕುಮಾರಸ್ವಾಮಿ ಅವರ ಮೌನದ ಹಿಂದೆ ಹಾಗಾದ್ರೆ ನಾನಾ ಅರ್ಥಗಳಿದೆ ಅನ್ನೋದು ನಿಮ್ಮ ಮಾತುಗಳು? 100ಕ್ಕೆ 100. ಅವರು ಮುಖ್ಯಮಂತ್ರಿ, ಅವರು ಈ ಸರ್ಕಾರದ ನೇತೃತ್ವ ವಹಿಸಿದ್ದಾರೆ. ಅವರು ಮೌನ ಇದ್ರೆ ಯಾವುದೇ ಲಾಭ ಆಗಲ್ಲ. ಅವರು